ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣ ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಅಗತ್ಯ ಖಾಯಂ ವೈದ್ಯರ ನೇಮಕ ಮಾಡುವಂತೆ ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಶಾಸಕ ದಿನಕರ್ ಶೆಟ್ಟಿ ಸದನದಲ್ಲಿ ಆರೋಗ್ಯ ಸಚಿವರನ್ನ ಆಗ್ರಹಿಸಿ ಗಮನ ಸೆಳೆದರು। ವಿಧಾನಸೌಧದಲ್ಲಿ ನಡೆಯುತ್ತಿರುವ ಅಧಿವೇಶನದಲ್ಲಿ ಶಾಸಕ ದಿನಕರ್ ಶೆಟ್ಟಿ ಅವರು ಆರೋಗ್ಯ ಸಚಿವ ಡಾಕ್ಟರ್ ಸುಧಾಕರ್ ಅವರನ್ನ ಆಗ್ರಹಿಸಿದರು। ವಿಧಾನಸಭಾ ಅಧ್ಯಕ್ಷರು ನಮ್ಮ ಜಿಲ್ಲೆಯವರೇ ಆಗಿದ್ದಾರೆ, ನಮ್ಮ ಜಿಲ್ಲೆಯ ಆರೋಗ್ಯ ವ್ಯವಸ್ಥೆಯ ಕುರಿತು ಅವರಿಗೆ ಸ್ಪಷ್ಟ ಮಾಹಿತಿ ಇದೆ। ಜಿಲ್ಲೆಯಲ್ಲಿ ಸುಸಜ್ಜಿತ ಆಸ್ಪತ್ರೆ ಇಲ್ಲದ ಕಾರಣ ನೆರೆಯ ಜಿಲ್ಲೆಯಾದ ಉಡುಪಿ, ಮಣಿಪಾಲ್, ಮಂಗಳೂರು, ಹುಬ್ಬಳ್ಳಿ, ಧಾರವಾಡಕ್ಕೆ ತುರ್ತು ಚಿಕಿತ್ಸೆಗಾಗಿ ಅಲೆದಾಡುವ ಪರಿಸ್ಥಿತಿ ಇದೆ। ರೋಗಿಗಳನ್ನ ಸಾಗಿಸುವ ಮಾರ್ಗ ಮಧ್ಯೆ ಹಲವರು ಪ್ರಾಣ ಕಳೆದುಕೊಂಡಿದ್ದಾರೆ। ರಸ್ತೆ ಅಪಘಾತ ಉಂಟಾದಾಗ ಹೆಚ್ಚಿನ ಚಿಕಿತ್ಸೆಗಾಗಿ ಪಕ್ಕದ ಜಿಲ್ಲೆಗಳಿಗೆ ಕರೆದುಕೊಂಡು ಹೋಗುವಂತ ಸ್ಥಿತಿ ಇದೆ। ಈ ಕಾರಣಕ್ಕೆ ಜಿಲ್ಲೆಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಿಸಿ ಜನರ ಪ್ರಾಣ ಉಳಿಸಲು ಸರ್ಕಾರ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಸದನದಲ್ಲಿ ಆರೋಗ್ಯ ಹಾಗೂ ವೈದ್ಯಕೀಯ ಶಿಕ್ಷಣ ಸಚಿವರನ್ನ ಒತ್ತಾಯಿಸಿದ್ದಾರೆ। ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಹಾಗೂ ವೈದ್ಯಕೀಯ ಶಿಕ್ಷಣ ಸಚಿವರಿಗೆ ಕೇಳಿದ್ದೇನೆ। ಉತ್ತರ ಕೊಟ್ಟಿದ್ದಾರೆ ಅವರು, ಹೇಳಿದ್ರು ಉತ್ತರ ಬಂದಿದೆ। ಮಾನ್ಯ ಅಧ್ಯಕ್ಷರೇ, ಈ ಪ್ರಶ್ನೆ ನಂದು ಬಹಳ ಚಿಕ್ಕ ಪ್ರಶ್ನೆ ಅಂತ ಅನಿಸಿರಬಹುದು ಬಹುಶಃ ಈ ಸಭೆಯಲ್ಲಿ ಕುಳಿತಂತ ಪ್ರತಿಯೊಬ್ಬರಿಗೂ। ನಮ್ಮ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆ, ಉತ್ತರ ಕರ್ನಾಟಕದಲ್ಲಿ ಉತ್ತರ ಕನ್ನಡ ಅನ್ನುವಂಥದ್ದನ್ನು ಸೇರಿಸ್ಕೊಳ್ತಾರೆ। ತಾವು ನಮ್ಮ ಜಿಲ್ಲೆಯವರೇ ಆಗಿದ್ದೀರಾ, ನಮ್ಮ ಜಿಲ್ಲೆಯಲ್ಲಿ ಒಂದೇ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆಗಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆಗಲಿ ಇಲ್ಲಿ ತನಕ ನಿರ್ಮಾಣ ಆಗಿಲ್ಲ। ಇದ್ದಂತ ಈ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಬಹುಶಃ ಸುಮಾರು ನನ್ನ ಕ್ಷೇತ್ರದಲ್ಲಿ 12 ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ 4 ಕಡೆ ಗುತ್ತಿಗೆ ಆಧಾರದ ಮೇಲೆ ವೈದ್ಯರನ್ನು ನೇಮಿಸಿದ್ದಾರೆ। ಈ ಮೂರೂರ್ ಕಲ್ಲಪೆ ಅನ್ನುವಂಥದ್ದು ಮೊನ್ನೆ ನಾನು ಬಂದ ನಂತರ ಅದನ್ನು ಕಟ್ಟಡವನ್ನು ನಿರ್ಮಾಣ ಮಾಡಿ ಮೊನ್ನೆ 8ನೇ ತಿಂಗಳಲ್ಲಿ ಒಂದು ಎಎನ್ಎಂ ಅನ್ನು ನೇಮಿಸಿದ್ದಾರೆ। ಅದರ ಹೊರತಾಗಿ ಬೇರೆ ಯಾರೂ ಆ ಆಸ್ಪತ್ರೆಯಲ್ಲಿ ಕೆಲಸಕ್ಕೆ ಸಿಗ್ತಾ ಇಲ್ಲ। ಸಂತೆಗುಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಒಂದು ವಾರಕ್ಕೆ 2 ಸರಿ ವೈದ್ಯರನ್ನು ನೇಮಿಸುವಂಥ ಕೆಲಸ ಮಾಡಿದ್ದಾರೆ। ಸಂತೆಗುಳಿ ಮತ್ತು ಮೂರೂರು ಕಲ್ಲಬಗೆ ತಮಗೆ ಗೊತ್ತಿದೆ, ಸುಮಾರು 50 ಕಿಲೋಮೀಟರ್ ದೂರದಿಂದ ಅಲ್ಲಿಯ ಡಾಕ್ಟರ್ ಬಂದು ಹೋಗಲಿಕ್ಕೆ ಎಷ್ಟು ಕಷ್ಟ ಆಗ್ತಾ ಇದೆ ಎನ್ನುವಂಥದ್ದನ್ನು ಕೇಳೋಣ। ಇದರ ಜೊತೆಗೆ ಮಾನ್ಯ ಅಧ್ಯಕ್ಷರೇ, ಗೋಕರ್ಣದಲ್ಲಿ ಪ್ರತಿ ವೀಕೆಂಡಿಗೆ ಸುಮಾರು 8-10 ಸಾವಿರ ಪ್ರವಾಸಿಗರು ಬರ್ತಾ ಇದ್ದಾರೆ। ಅಲ್ಲೂ ಸಹ ಕೇವಲ ಒಂದೇ ಒಂದು MBBS ಡಾಕ್ಟರ್ ಇದ್ದಾರೆ, ಅವರೇ ಸಂಪೂರ್ಣವಾಗಿ ಪ್ರಸೂತಿ ಕೆಲಸವನ್ನು ಅವರೇ ಮಾಡುವಂಥದ್ದು। ನೀವು ಕಲ್ಲಬ್ಬೇದೊಂದು ಕೇಳಿದ್ದೀರಿ, ದಯವಿಟ್ಟು ನಾನು ಹೇಳೋದು ನಮ್ಮ ಜಿಲ್ಲೆ ಬಗ್ಗೆ ಇಷ್ಟೊಂದು ನಿರ್ಲಕ್ಷ್ಯ ಎಲ್ಲ ಸರ್ಕಾರ, ಅದು BJPನೋ ಕಾಂಗ್ರೆಸ್ಸೋ JDS ಅಂತ ನಾನು ಹೇಳಲಿಕ್ಕೆ ಬಯಸೋದಿಲ್ಲ, ನಮ್ಮ ಜಿಲ್ಲೆಗೆ ಬಹಳ ನಿರ್ಲಕ್ಷ್ಯವನ್ನು ವಹಿಸ್ತಾ ಇದ್ದಾರೆ। ಸುಧಾಕರ್ ಅವರು, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸುಧಾಕರ್ ಅವರು ದಯವಿಟ್ಟು ನಮ್ಮ ಜಿಲ್ಲೆ ಬಗ್ಗೆ ವಿಶೇಷವಾದಂತಹ ಆಸಕ್ತಿಯನ್ನು। ಶಾಸಕರ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಆರೋಗ್ಯ ಮತ್ತು ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಸುಧಾಕರ್, ಕಾರವಾರದಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಂಜೂರಾಗಿದ್ದು ಶೀಘ್ರದಲ್ಲಿಯೇ ಶಂಕುಸ್ಥಾಪನೆ ನೆರವೇರಿಸಲಾಗುತ್ತದೆ. ಯಡಿಯೂರಪ್ಪ ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ 1040 ವೈದ್ಯರ ನೇಮಕ ಮಾಡಲಾಗಿತ್ತು. 860 ವೈದ್ಯರು ನೇಮಕವಾದ ಸ್ಥಳಕ್ಕೆ ನಿಯೋಜನೆಗೊಂಡಿದ್ದಾರೆ, 180 ವೈದ್ಯರು ಸ್ಥಳಕ್ಕೆ ತೆರಳಿಲ್ಲ. ಎರಡನೇ ಪಟ್ಟಿಯನ್ನ ತಯಾರಿಸಿ ಆದ್ಯತೆ ಮೇರೆಗೆ ನಿಯೋಜನೆಗೊಳಿಸಲು ಕ್ರಮ ವಹಿಸಲಾಗುತ್ತದೆ. ಕಲ್ಲಬ್ಬೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರು ಹಾಗೂ ಅಗತ್ಯ ಸಿಬ್ಬಂದಿಗಳ ನೇಮಕಕ್ಕೆ ಅಧಿಕಾರಿಗಳಿಗೆ ಸೂಚನೆ ನೀಡುತ್ತೇನೆ. ಉತ್ತರ ಕನ್ನಡ ಜಿಲ್ಲೆಗೆ ಆರೋಗ್ಯ ಕ್ಷೇತ್ರಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ನೀಡಲಾಗುತ್ತದೆ. ಶಿರಸಿ ಔಷಧ ಉಗ್ರಾಣದ ಮೂಲಕ ಪೂರೈಕೆ ಆಗ್ತಿದೆ, ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಪೂರೈಸಲು ಕ್ರಮ ವಹಿಸಲಾಗುತ್ತದೆ ಎಂದರು. ಮಾನ್ಯ ಸದಸ್ಯರು, ಇವತ್ತು ಚುಕ್ಕೆ ಗುರುತಿನ ಪ್ರಶ್ನೆಯಲ್ಲಿ ಕುಮಟಾ ತಾಲೂಕಿನ ಮೂರೂರು ಕಲ್ಲಬ್ಬೆ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಬಗ್ಗೆ, ಅದರಲ್ಲಿ ಕೂಡ ವಿಶೇಷವಾಗಿ ವೈದ್ಯರ ನೇಮಕಾತಿ ಆಗಿಲ್ಲ ಅನ್ನುವಂಥ ಪ್ರಶ್ನೆಯನ್ನು ಮತ್ತು ಅದಕ್ಕೆ ಸಂಬಂಧಿಸಿರುವಂಥ ಕೆಲವು ಅಧಿಕಾರಿಗಳು ಕೂಡ ಇನ್ನೂ ಕೂಡ ಇರಬೇಕಾಗಿತ್ತು ಸಿಬ್ಬಂದಿ ವರ್ಗದವರು ಅಂತ ಹೇಳಿದ್ದಾರೆ. ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ಮಾನ್ಯ ಅಧ್ಯಕ್ಷರೇ, ಕಳೆದ ವರ್ಷ ನಾವು ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದಂಥ ಮಾನ್ಯ ಯಡಿಯೂರಪ್ಪನವರು 1040 ಜನ ವೈದ್ಯರನ್ನು ನಾವು ನೇಮಕಾತಿ ನೇರ ನೇಮಕಾತಿಯನ್ನು ಮಾಡ್ಕೊಂಡಿದ್ದೀವಿ.
ಈ 1040ರಲ್ಲಿ ಸುಮಾರು 860ಕ್ಕೂ ಹೆಚ್ಚು ಜನ ಈಗಾಗಲೇ ಆ ಸ್ಥಳವನ್ನು ನಿಯೋಜನೆ ಮಾಡಿಕೊಂಡು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇನ್ನು 180 ವೈದ್ಯರು ನೇಮಕ ಆಗಿದ್ದರೂ ಕೂಡ ಈ ಸ್ಥಳಗಳಿಗೆ ಹೋಗಿಲ್ಲ. ಹಾಗಾಗಿ ಇವತ್ತು ಕಲ್ಲಬ್ಬೆ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೂ ನಾವು ನಿಯೋಜನೆ ಮಾಡಿದ್ವಿ, ಆದರೆ ವೈದ್ಯರಲ್ಲಿ ಹೋಗಿಲ್ಲ. ಅದಕ್ಕೆ ಈಗ ವಾರದಲ್ಲಿ 2 ದಿನ ಆದರೂ ಕೂಡ ಇವತ್ತು ಕಾರ್ಯವ್ಯವಸ್ಥೆ ಆಗಬೇಕು ಅಂತೇಳಿ ನಾವು ಸಂತೆಗುಳಿ ಅನ್ನುವಂಥ ಪ್ರಾಥಮಿಕ ಚಿಕಿತ್ಸಾ ಕೇಂದ್ರದಿಂದ 2 ದಿನಕ್ಕೆ ಕರೆಸ್ಕೊಡ್ತಾ ಇದ್ದೀವಿ. ಆದರೆ ಇವತ್ತು 2ನೇ ಪಟ್ಟಿಯನ್ನು ನಾವು ತಯಾರು ಮಾಡಿದ್ದೀವಿ. ಆ 180 ವೈದ್ಯರುಗಳನ್ನು ಕೂಡ ತಕ್ಷಣ ನೇಮಕಾತಿ ಮಾಡಿ ಅವರಿಗೆ ಈ ಸ್ಥಳವನ್ನು ಕೂಡ ಆದ್ಯತೆ ಮೇಲೆ ಕಳಿಸ್ಕೊಡುವಂಥ ಕೆಲಸ ಆಗ್ತದೆ. ಅಲ್ಲಿವರೆಗೂ ಕೂಡ ಇನ್ನೂ ಕೂಡ ಯಾವ ರೀತಿಯಲ್ಲಿ ಕಲ್ಲಬ್ಬೆ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೆಚ್ಚಿನ ಆರೋಗ್ಯ ಸಿಬ್ಬಂದಿಯನ್ನು ಹಾಕ್ಕೊಡ್ಬೇಕು ಅಂತೇಳಿ ನಾನು ಪರಿಶೀಲಿಸಿ ತಕ್ಷಣ ಅದಕ್ಕೆ ನಿಯೋಜನೆ ಮಾಡುವಂಥ ಕೆಲಸ ಮಾಡ್ತೇವೆ. ಈಗ ಮಾನ್ಯ ಸದಸ್ಯರು ಇನ್ನೊಂದು ಮಾತು ಹೇಳಿದ್ದಾರೆ. ಉತ್ತರ ಕನ್ನಡದ ಜಿಲ್ಲೆ ಭಾಳಷ್ಟು ಹೆಚ್ಚಿನ ಒತ್ತನ್ನು ಕೊಡಬೇಕು ಆರೋಗ್ಯ ಇಲಾಖೆ ಅಂತ ಹೇಳಿದ್ದಾರೆ. ಈಗಾಗಲೇ ಕೇಂದ್ರದಲ್ಲಿ ಅಲ್ಲಿ ಕಾರವಾರ ಕೇಂದ್ರದಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಕೂಡ ಮಂಜೂರಾತಿ ಆಗಿದೆ. ಹತ್ತಿರದಲ್ಲೇ ಈಗ ಶಂಕುಸ್ಥಾಪನೆಯನ್ನು ಕೂಡ ನಾವು ಮಾಡ್ತೇವೆ. ಯಾವುದೇ ಭಾಗದಲ್ಲಿ ಕೂಡ ಆರೋಗ್ಯ ವ್ಯವಸ್ಥೆಗಳು, ಆರೋಗ್ಯ ಸೇವೆ ಎಲ್ಲೂ ಕೂಡ ಕಡೆಗಣಿಸುವಂಥ ಪ್ರಶ್ನೆ ನಮ್ಮ ಸರ್ಕಾರದಲ್ಲಿಲ್ಲ. ಖಂಡಿತವಾಗಿಯೂ ಕೂಡ ಕುಮಟಾ ತಾಲೂಕಿನಲ್ಲಿ ಇರತಕ್ಕಂಥ ಎಲ್ಲ ಆರೋಗ್ಯ ಕೇಂದ್ರಗಳ ವಿಶೇಷ ನಿಗಾವನ್ನು ವಹಿಸುವಂಥ ಕೆಲಸ ಮಾಡ್ತೇವೆ. ಕಲ್ಲಬ್ಬೆ ಮಾತ್ರವಲ್ಲದೆ ಹಿರೇಗುತ್ತಿ, ಬಂಕಿಕೊಡ್ಲ, ಕಾಗಲ್, ಸಾಲ್ಕೋಡ್ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಹೊರಗುತ್ತಿಗೆ ಆಧಾರದಲ್ಲಿ ವೈದ್ಯರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಲ್ಲದೆ ಔಷಧಿಗಳು ಸಮರ್ಪಕವಾಗಿ ಪೂರೈಕೆಯಾಗುತ್ತಿಲ್ಲ ಎಂದರು. ಇದು ಕೇವಲ ನಾನು ಹೇಳಿದಾಗೆ ಬರೇ ಕಲ್ಲಬ್ಬೆ ಅಷ್ಟೇ ಅಲ್ಲ, ಹಿರೇಗುತ್ತಿಯಲ್ಲಿಯೂ ಸಹ ಇವತ್ತು ಗುತ್ತಿಗೆ ಆಧಾರದ ಮೇಲೆ ವೈದ್ಯರಿದ್ದಾರೆ. ಬಂಕಿ ಕೊಡ್ಲದಲ್ಲಿ ಗುತ್ತಿಗೆ ಆಧಾರದ ಮೇಲೆ ಇದ್ದಾರೆ, ಕಾಗಲ್ದಲ್ಲಿ ಇದ್ದಾರೆ, ಆಮೇಲೆ ಸಾಲ್ಕೋಡದಲ್ಲಿ ಗುತ್ತಿಗೆ ಆಧಾರದ ಮೇಲೆ ಇದ್ದಾರೆ ಮಾನ್ಯ ಅಧ್ಯಕ್ಷರೇ. ಈ ರೀತಿ ಆದರೆ ನಾನು ಹೇಳಿದೆ, ಒಂದೇ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಸಹ ಇಲ್ಲದೆ ಇದ್ದಂಥ ಈ ಒಂದು ಸಂದರ್ಭದಲ್ಲಿ ನಮ್ಮ ಜಿಲ್ಲೆ ಬಗ್ಗೆ ವಿಶೇಷವಾದಂಥ ಆಸಕ್ತಿಯನ್ನು ವಹಿಸಬೇಕು, ಮತ್ತು ಔಷಧಿಗಳನ್ನು ಸಹ ಪೂರೈಕೆ ನಮ್ಗೆ ಸರಿಯಾಗಿ ಆಗ್ತಾ ಇಲ್ಲ ಎನ್ನುವಂಥದ್ದನ್ನು ನಮ್ಮ ಕುಮಟಾದ ವೈದ್ಯರು ಸಹ ನನಗೆ ತಿಳಿಸಿದ್ದಿದೆ. ಅದ್ರ ಬಗ್ಗೆನೂ ಹೆಚ್ಚಿನ ಕಾಳಜಿಯನ್ನು ವಹಿಸಿ. ಓಕೆ ಸುಧಾಕರ್, ಔಷಧಿ ಬಗ್ಗೆ ಔಷಧಿನೂ ಇಲ್ಲ ಅಧ್ಯಕ್ಷರೇ. ಈಗಾಗಲೇ ಔಷಧಿಗಳನ್ನು ನಮ್ಮ ಕರ್ನಾಟಕ ರಾಜ್ಯ ವೈದ್ಯಕೀಯ ಸರಬರಾಜು ನಿಗಮದ ಶಿರಸಿ ಔಷಧ ಉಗ್ರಾಣದಿಂದ ನಾವು ಅದನ್ನು ಅಲ್ಲಿಗೆ ಒದಗಿಸಲಾಗ್ತಾ ಇದೆ. ಇನ್ನೂ ಕೂಡ ಮಾನ್ಯ ಶಾಸಕರು ಹೇಳಿದಂಗೆ ಇನ್ನಷ್ಟು ಕ್ರಮಗಳನ್ನು ಕುಮಟಾ ತಾಲೂಕಿನಲ್ಲಿ ಎಲ್ಲ ಚಿಕಿತ್ಸಾ ಕೇಂದ್ರಗಳಲ್ಲಿ ನಾವು ಕ್ರಮವನ್ನು. ಓಕೆ ಸಿಎನ್ ಬಾಲಕೃಷ್ಣ, ಗೋಕರ್ಣ ಸರ್, ಗೋಕರ್ಣ ಆಸ್ಪತ್ರೆ ಹೇಳಿದ್ರು ಅದನ್ನ ಸಿಎನ್.